ಎಲ್ಲರಿಗೂ ನಮಸ್ಕಾರ. ನಾನು ಬಳೆಪೇಟೆ ಪ್ರಕಾಶ್, ಚಾಮರಾಜನಗರ ಜಿಲ್ಲೆ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಅರಿವು ಬುಕ್ಸ್ ಆಯೋಜಿಸಿರುವ ಕಬ್ಬಿಗರ ಹಬ್ಬಕ್ಕೆ ಸ್ವಾಗತ. ನನ್ನ ಕವನದ ಶೀರ್ಷಿಕೆ ಅವ್ವ ಸಾರ್ಥಕವಾಯಿತೆ ಈ ಜನ್ಮವು. ಅವ್ವ ಸಾರ್ಥಕವಾಯಿತೆ ಈ ಜನ್ಮವು, ಜೀವ ತಳೆದ ದೇಹವು, ಹಾಲು ಉಣಿಸಿದ ಎದೆಗೆ ಅದೆಷ್ಟೋ ಬಾರಿ ಒದ್ದರೂ ನನ್ನ ಚಿನ್ನ, ನನ್ನ ರನ್ನ, ನನ್ನ ರಾಜಕುಮಾರನೆಂದೇ ಮುತ್ತಿಡುವೆ ಕಾಲಿಗೆ ಮೆತ್ತಗೆ, ಮುತ್ತಿಡುವೆ ಕಾಲಿಗೆ ಮೆತ್ತಗೆ. ಅವ್ವ ನಿನ್ನ ತೋಳ ಘಮದಲ್ಲಿ ಬಿಗಿದು ಬಾಚಿಕೊಂಡು, ತೂತು ಬಿದ್ದ ಸೆರಗಿನಲ್ಲಿ ನನ್ನ ಮುಚ್ಚಿಕೊಂಡು. ಅವ್ವ ನಿನ್ನ ತೋಳ ಘಮದಲ್ಲಿ ಬಿಗಿದು ಬಾಚಿಕೊಂಡು, ತೂತು ಬಿದ್ದ ಸೆರಗಿನಲ್ಲಿ ನನ್ನ ಮುಚ್ಚಿಕೊಂಡು, ಮಳೆ ಗಾಳಿ ಮಿಂಚು ಗುಡುಗುಗಳೆನ್ನದೆ ಬದುಕಿನುದ್ದಕ್ಕೂ ಬೆಂದು ಬಸವಳಿದೆಯಲ್ಲವ್ವ. ಆದರೀಗ ಮುದುರಿ ಮೂಲೆಯ ಸೇರಿ ಚಳಿ ಗಾಳಿ ಎಂದಾಗ, ನನ್ನದೇ ಕಂಬಳಿಯ ನಿನಗೊದಿಸಿದಾಗ, ನಿತ್ಯವೂ ನನಗೆ ಸನ್ಮಾನವೇ ಎಂದು ಬೀಗುವೆಯಲ್ಲವ್ವ. ಅವ್ವ ಸಾರ್ಥಕವಾಯಿತೆ ಈ ಜನ್ಮವು, ಅವ್ವ ಸಾರ್ಥಕವಾಯಿತೆ ಈ ಜನ್ಮವು. ಅವ್ವ ನಿನ್ನ ಕಿರುಬೆರಳ ಹಿಡಿದು ಅಂಗಳದ ಬೀದಿ ತಿರುಗುವಾಗ, ಇಡೀ ಜಗತ್ತನ್ನೇ ಗೆದ್ದೆನೆಂಬ ಭಾವ ನನ್ನದು. ಅವ್ವ ನಿನ್ನ ಕಿರುಬೆರಳ ಹಿಡಿದು ಅಂಗಳದ ಬೀದಿ ತಿರುಗುವಾಗ, ಇಡೀ ಜಗತ್ತನ್ನೇ ಗೆದ್ದೆನೆಂಬ ಭಾವ ನನ್ನದು. ಆದರೆ ನನ್ನವ್ವನಿಗೀಗ ಕಣ್ಣು ಕತಿ ಕಾಣದೇ ಇರೋ ತಂಗಳನ್ನದ ಪ್ರಾಯ. ನನ್ನ ತೋಳ ಘಮದಲ್ಲಿ ಅವಳೊತ್ತು ತಿರುಗುವಾಗ, ನಾ ಪಲ್ಲಕ್ಕಿಯಲ್ಲಿ ಕುಳಿತ ದೇವರಾಗಿ ಬಿಟ್ಟೆನೇನೋ ಎನ್ನುವ ಭಾವ ಅವಳದು. ನನ್ನ ತೋಳ ಘಮದಲ್ಲಿ ಅವಳೊತ್ತು ತಿರುಗುವಾಗ, ನಾ ಪಲ್ಲಕ್ಕಿಯಲ್ಲಿ ಕುಳಿತ ದೇವರಾಗಿ ಬಿಟ್ಟೆನೇನೋ ಎನ್ನುವ ಭಾವ ಅವಳದು. ಚಂದ ಮಾಮನ ತೋರಿಸುತ್ತಾ ನೀನೇ ಅಂದ ಚೆಂದ ಎನ್ನುತ್ತಾ, ಚಂದ ಮಾಮನ ತೋರಿಸುತ್ತಾ ನೀನೇ ಅಂದ ಚೆಂದ ಎನ್ನುತ್ತಾ, ತಿನಿಸಿದೆ ತುತ್ತ ನೀ ಹಂದು, ತಿನಿಸಿದೆ ತುತ್ತ ನೀ ಹಂದು. ನಾ ತುತ್ತ ತಿನಿಸುವ ಹೊತ್ತಲಿ ನೀನೂ ಇಲ್ಲ, ಕೇಳೋನೆಂದರೆ ಆ ಚಂದಿರನೂ ಇಲ್ಲ. ನಾ ತುತ್ತ ತಿನಿಸುವ ಹೊತ್ತಲಿ ನೀನೂ ಇಲ್ಲ, ಕೇಳೋನೆಂದರೆ ಆ ಚಂದಿರನೂ ಇಲ್ಲ. ನನ್ನ ಬದುಕು ಅಮಾವಾಸ್ಯೆಯ ಕಗ್ಗತ್ತಲೆಯಾಯಿತಲ್ಲವ್ವ, ನನ್ನ ಬದುಕು ಅಮಾವಾಸ್ಯೆಯ ಕಗ್ಗತ್ತಲೆಯಾಯಿತಲ್ಲವ್ವ. ಅವ್ವ ಸಾರ್ಥಕವಾಯಿತೆ ಈ ಜನ್ಮವು, ಅವ್ವ ಸಾರ್ಥಕವಾಯಿತೆ ಈ ಜನ್ಮವು.